ನಾನು ಆ ತರದ ಶಬ್ದವನ್ನ ಸಾಹಿತಿಗಳ ಬಗ್ಗೆ ಇವತ್ತವರೆಗೂ ಯಾವತ್ತೂ ಹೇಳಿಲ್ಲ. ನಾನು ಗೌರವತ್ವವಾಗಿ ಅವರ ಬಗ್ಗೆ ಗೌರವತ್ವವಾಗಿ ಮಾತಾಡಿದ್ದೀನಿ. ಆದರೆ ಒಂದು ಪರಿಷ್ಕರಣ ಸಮಿತಿ ನೆನ್ನೆ ಮೊನ್ನೆ ಮಾಡಿದ್ದಲ್ಲ, ಕಳೆದ ಒಂದು ವರ್ಷದ ಹಿಂದೆ ಪರಿಷ್ಕರಣ ಸಮಿತಿ ರಚನೆ ಆಗಿತ್ತು. ಅದರ ನೇತೃತ್ವನೂ ಗೊತ್ತಿತ್ತು, ಪರಿಷ್ಕರಣೆ ಮಾಡ್ತಿದೆ ಅನ್ನೋದು ಗೊತ್ತಿತ್ತು. 16ನೇ ನಾನು ಹೋದ ತಿಂಗಳ ಪ್ರೆಸ್ ಮೀಟ್ ಅಲ್ಲಿ ನಾನು ಈ ತರದ ಪಠ್ಯಪುಸ್ತಕಗಳನ್ನ ಪ್ರೆಸ್ನವರ ಮುಂದೆ ಕೊಟ್ಟ ಆದಮೇಲೆ, ಯಾಕೆಂದರೆ ಸುಳ್ಳು ಆರೋಪಗಳು ಸುಳ್ಳು ಇದು ಕಾಂಗ್ರೆಸ್ನವರು ಉದ್ದಕ್ಕೂ ಮಾಡ್ಕೊಂಡು ಬಂದಿದ್ದರು. ಪಠ್ಯಪುಸ್ತಕದಲ್ಲಿ ಹಿಂದೆ ಅವರು ಪರಿಷ್ಕರಣೆ ಮಾಡಿದಾಗ ಅನೇಕ ದೋಷಗಳಿತ್ತು. ಎಂತೆಂಥ ದೋಷ? ಮಹಾರಾಜರಿಂದ ತೆಗೆದಾಕಿ ಟಿಪ್ಪು ಸುಲ್ತಾನನ್ನು ತಂದಿದ್ದು, ಏರುತ್ತಿದೆ ಆರುತ್ತಿದೆ ಕನ್ನಡದ ಬಾವುಟ ಅನ್ನುವಂಥದ್ದನ್ನು ಕಿತ್ತಾಕಿದ್ದು, ಈ ನಾಡು ನಮ್ಮದು ಈ ಮಣ್ಣು ನಮ್ಮದು ಅಂತ ಪ್ರೀತಿಯಿಂದ ಹಾಡು ಹೇಳ್ತಾ ಹೇಳ್ತಾ ಮಕ್ಕಳಲ್ಲಿ ನಾಡಿನ ಬಗ್ಗೆ ಭಾವನೆ ಹುಟ್ಟಬೇಕಾದಂಥ ಪದ್ಯವನ್ನು ತೆಗೆದಿದ್ದರು. ಸಿಂಧೂ ಸಂಸ್ಕೃತಿಯನ್ನು ಕಿತ್ತಾಕಿ ನೆಹರುವಿನ ಮಕ್ಕಳ ಪತ್ರವನ್ನು ಬರೆದಿದ್ದರು. ಈ ದೇಶಕ್ಕೆ ಹೇಗೆ ಯುವಕರು ಪ್ರಾಣಾರ್ಪಣೆ ಮಾಡಬೇಕು ದೇಶಕ್ಕೋಸ್ಕರ ಅಂತ ವೀರ ಯೋಧ ಉನ್ನಿಕೃಷ್ಣನ್ ಅವರ ಪಾಠವನ್ನು ತೆಗೆದಿದ್ದರು. ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಎರಡೇ ಧರ್ಮನ ಹೇಳ್ಕೊಡುವಂಥ ಪ್ರಯತ್ನ ನಡೀತಿತ್ತು. ಅವತ್ತು ಯಾರಿಗೂ ಅನ್ನಿಸ್ಲಿಲ್ಲ, ಹಿಂದೂ ಧರ್ಮದ ಈ ದೇಶದಲ್ಲಿ 90% ಜನಕ್ಕೆ ಮಕ್ಕಳಿಗೆ ಅವರ ಧರ್ಮ ಗೊತ್ತಿಲ್ಲದೆ ಇದ್ದರೆ ಚೆನ್ನಾಗಿರಲ್ಲ ಅಂತೇಳಿ ಅನಿಸೇ ಇಟ್ಟಿಲ್ಲ. ನಾವು ಹಿಂದೂ ಧರ್ಮದ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಈ ಥರದ್ದು ನಾನು ಹೇಳ್ಕೊಂಡೋದ್ರೆ ಆ ಪಠ್ಯಪುಸ್ತಕದಾಗ ಇದಕ್ಕೆ ಬರಲ್ಲ, ಯಾಕೆಂದರೆ ಮತ್ತು ನಾವು ಹೇಳ್ದಂಗೆ ಇದು ರಾಜಕೀಯಕರಣಗೊಂಡಿರೋದ್ರಿಂದ ಅದನ್ನು ಮುಂದೆ ಮಕ್ಕಳ ಶಿಕ್ಷಣದ ಮೇಲೆ ಆಗಬಾರ್ದು ಅನ್ನೋಕ್ಕೋಸ್ಕರ ಇಂಥ 100 ಹೇಳಬಲ್ಲೆ ನಾನು. ಅದನ್ನು ಹೇಳೋದಕ್ಕೋಸ್ಕರ ಪಬ್ಲಿಕ್ ಡೊಮೈನಲ್ಲಿ ಹಾಕ್ತಾ ಇದ್ದೀವಿ ನಾವು, ಪಬ್ಲಿಕ್ಕಿಗೆ ಎಲ್ಲ ಕಾಣುತ್ತೆ. ಅವತ್ತೇ ದೇವನೂರವರು ನಮಗೆ ಸಲಹೆ ಬೇಕಾದ್ರೂ ಕೊಡ್ಬೋದಿತ್ತು ಅಥವಾ ಹೇಳ್ಬೋದಿತ್ತು. ಅದೇ ಬುಕ್ಕನ್ನು ನಾವು ಪ್ರಿಂಟಾಗಿ ರಿಲೀಸ್ ಮಾಡಾದ ಮೇಲೆ, ಅಂದರೆ 16ನೇ ತಾರೀಕು ಬೊಮ್ಮಾಯಿಯವರು ತುಮಕೂರಿನಲ್ಲಿ ನಡೆದಂಥ ಅಲಿಕಾ ಚೇತರಿಕೆ ಕಾರ್ಯಕ್ರಮದಲ್ಲಿ ಬುಕ್ಕನ್ನು ಮಕ್ಕಳಿಗೆ ಕೊಟ್ಟಾದ ಮೇಲೆ ಈ ಥರ ಬರೆದರು. ಅದು ನಾವು ತಪ್ಪು ಮತ್ತೊಂದು ಅಂತ ನಾನು ಮಾತಾಡಲ್ಲ, ಯಾಕೆಂದರೆ ದೊಡ್ಡ ಸಾಹಿತಿಗಳು ಅವರು ಹಾಕಿದಂಥವ್ರು. ಆದರೆ ನಮ್ಗೆ ನೋವಾಗಿದ್ದು ಬುಕ್ ಪ್ರಿಂಟ್ ಆದಮೇಲೆ ಅವ್ರು ಹೇಳಿ. ನಾವು ಕುವೆಂಪು ಅವ್ರ ಬಗ್ಗೆ ಪಠ್ಯಪುಸ್ತಕದ ಬಗ್ಗೆ ನಾನು ಮಾತಾಡ್ತೀನಿ. ಕುವೆಂಪು ಅವ್ರಿಗೆ ಅವಮಾನ ಆಗಿದ್ದರೆ ಅದು ಬರಗೂರು ರಾಮಚಂದ್ರಪ್ಪನವ್ರ ಸಮಿತಿಯಲ್ಲಿ ಅವಮಾನ ಆಗಿತ್ತು. ಯಾಕೆಂದರೆ ಯಾವ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿತ್ತು ಅವ್ರಿಗೆ, ಇದು ಎಂತ ಇದ್ರ ಪ್ರಶಸ್ತಿ ರಾಮಾಯಣ ಮಹಾದರ್ಶನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು. ಆ ಪಾಠವನ್ನು ತೆಗೆದಿದ್ದರು, ಅಳಲೆ ಅನ್ನುವಂಥ ಪಾಠವನ್ನು ತೆಗೆದಿದ್ದರು. ಹಿಂದೆ 8 ಪಾಠ ಇದ್ದರೆ ಅದು 7 ಪಾಠ ಗೆಲ್ಲಿಸಿದ್ರು. ಆದರೆ ನಮ್ಮ ಪರಿಷ್ಕರಣ ಸಮಿತಿ ಕುವೆಂಪು ಅವರು 10 ಪಾಠವನ್ನು ಹಾಕಿದೆ. ಇಂದ ಕುವೆಂಪು ಅವ್ರಿಗೆ ಅವಮಾನ ಆಗಿದೆ ಅನ್ನುವಂಥದ್ದು ಯಾರು ಅವಮಾನ ಮಾಡಿದ್ರು ಅಂಥವ್ರನ್ನ ಶಿಕ್ಷೆಗೆ ಒಳಗಾಗಬೇಕು ಅಂತ ಆದಿಚುಂಚನಗಿರಿ ಸ್ವಾಮಿಗಳು ಕೇಳ್ಕೊಂಡ ತಕ್ಷಣ ಕೇಸ್ ಬುಕ್ ಮಾಡಿಸಿದ್ವಿ. ಹಿಂದೆ ಇದು ನಡೆದಿರುವಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರದ ಕಾಲದಲ್ಲಿ ನಾಡ ಸಾಹಿತ್ಯಕ್ಕೆ ಅವಮಾನ ಆಗಿದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಆಗಿರೋದು. ಅವತ್ತು ಯಾರು ಬರೆದ್ರು ಅವತ್ತು ಅವ್ರು ಕೇಸ್ ಬುಕ್ ಮಾಡೋ ಪ್ರಯತ್ನ ಮಾಡಲಿಲ್ಲ. 4 ವರ್ಷ ಯಾಕೆ ಇಟ್ಕೊಂಡು ಕೂತಿದ್ರು ಅವತ್ತು ನಾಡಗೀತೆಗೆ ಅವಮಾನ ಆಗಿತ್ತಿಲ್ವಾ? ನಮ್ಗೆ ಅಂದಿಸ್ತು ಹೌದು ನಾಡಗೀತೆಗೆ ಅವಮಾನ ಆಗಿದೆ ಅಂತ. ನಮ್ಗೆ ಗೊತ್ತಾಗ್ತಾನೆ ಯಾರು ಅದನ್ನು ಬರೆದ್ರು ಅಂತ ಆದಿಚುಂಚ ಕೇಳಿದ್ರು, ತಕ್ಷಣ ಕೇಸ್ ಬುಕ್ ಮಾಡ್ತಿದೆ. ಅವರು ಯಾರನ್ನ ಮೇಲೆ ಬುಕ್ ಮಾಡಿಸಿದ್ರು? ಸಿದ್ದರಾಮಯ್ಯನವರು ರೋಹಿತ್ ಚಕ್ರತೀರ್ಥನ ಮೇಲೆ ಮಾಡಿದ್ರು, ಅಂದರೆ ವೈಯಕ್ತಿಕ ದ್ವೇಷಕ್ಕೆ. ಆಯ್ತಲ್ಲ, ಬುಕ್ ಮಾಡೋವನ್ನ ಕಲ್ಪಿಟ್ ಆಗಿದ್ರೆ ಅವತ್ತು ಅರೆಸ್ಟ್ ಮಾಡಿಸ್ಬೇಕಾಯ್ತು, ಯಾಕೆ ಬಿ ಶೀಟ್ ಕೊಡಿಸಿದ್ರು ಅವನಿಗೆ? ಇದನ್ನು ನೋಡಿ, ಪಠ್ಯಪುಸ್ತಕವನ್ನು ನಾನು ಸಲೀನೂ ಹೇಳ್ತಾ ಇದ್ದೀನಿ, ಬರಗೂರು ರಾಮಚಂದ್ರಪ್ಪನ ಯಾವುದೇ ಪಠ್ಯಪುಸ್ತಕ ಯಾರೇ ಅಧ್ಯಕ್ಷರಾಗಿದ್ದರು ಪರಿಪೂರ್ಣವಾಗಿ ಅವರೊಬ್ಬರೇ ಮಾಡಿರ್ತಾರೆ ಅನ್ನುವಂಥದ್ದು ನಾನು ಹೇಳುವಂಥವನ್ನಲ್ಲ. ಈಗ ಅವರು ಹೇಳ್ತಾರಲ್ಲ ಹಂಗೆ ಹೇಳಲ್ಲ. ಪಠ್ಯಪುಸ್ತಕದಲ್ಲಿ ಅನೇಕ ತಪ್ಪುಗಳಾಗಿದೆ, ತಪ್ಪುಗಳು ಅದಾದಮೇಲೆ ಪರಿಷ್ಕರಣೆ ಮಾಡುವಂಥ ನಿರ್ಣಯವನ್ನು ಜನಸಾಮಾನ್ಯರಿಂದ ಶಿಕ್ಷಣ ತಜ್ಞರಿಂದ ಅಪವಾದ ಬಂದಾಗ ನಾವು ಮಾಡಿದ್ವಿ. ಆದರೆ ಅವ್ರು ಮಾಡಿದಾಗ ಪರಿಷ್ಕರಣೆ ತಮ್ಗೆ ಗೊತ್ತಿರಲಿ, ವಿಧಾನಸೌಧದ ಬಜೆಟ್ನಲ್ಲಿ ಘೋಷಣೆ ಮಾಡಿ ಪರಿಷ್ಕರಣೆಯನ್ನು ಮಾಡಿದ್ರು ಸಿದ್ದರಾಮಯ್ಯನವರು. ಜನಾಭಿಪ್ರಾಯಗಳ ಮೇಲೆಲ್ಲ ಪರಿಷ್ಕರಣೆ ಮಾಡಿದ್ದವರು, ರಚಿತವಾದಂಥ 14-15ರಲ್ಲಿ ರಚಿತವಾದಂಥ ಬುಕ್ಕು. ನಮ್ಮ ಮೇಲ್ಪಂಕ್ತಿಗಳು ಏನಿತ್ತು, 5 ವರ್ಷ ಯಾವುದನ್ನೇ ಇದನ್ನು ಮಾಡೋ ಅದೇ ಬುಕ್ಕನ್ನು ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿತ್ತು. ಆದರೆ ಅವರು ಏನು ಮಾಡಿದರು? ನಾನು ಮತ್ತೆ ಈ ಪಠ್ಯಪುಸ್ತಕದ ರಾಜಕೀಯ ವಿಚಾರವನ್ನು ಮಾತಾಡಲ್ಲ. ನೆನ್ನೇನು ಸಹಿತ ನಾನು ಹೇಳಿದ್ದೀನಿ, ಪಬ್ಲಿಕ್ ಡೊಮೈನಲ್ಲಿ ನಾವು ಹಾಕಿದ್ದೀವಿ. ಯಾವುದೇ ತಪ್ಪಾಗಿ ಪರಿಷ್ಕರಣಾ ಸಮಿತಿಯಿಂದ ಆಗಿದ್ದರೆ, ಪರಿಷ್ಕರಣೆ ಆದಂಥ ವಿಚಾರದಲ್ಲಿ ನಾವು ಅದನ್ನು ತಿದ್ದಿ ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಆ ತಪ್ಪುಗಳನ್ನ ನಾವು ಮಾಡಿದ್ದು ಅನ್ನೋ ಕಾರಣಕ್ಕೆ ಅದನ್ನು ನಾವು ಸಮರ್ಥಿಸ್ಕೊಂತಿಲ್ಲ. ಆಗಿರುವಂಥ ತಪ್ಪನ್ನು ಒಪ್ಕೊಂತೀವಿ, ಅದನ್ನು ಸರಿ ಮಾಡ್ತೀವಿ.
ಬರಗೂರು ರಾಮಚಂದ್ರ ಪರಿಷ್ಕರಣೆ ಮಾಡೋದಕ್ಕಿಂತ ಮುಂಚೆ ಇದ್ದಂಥ ಬುಕ್ಕನ್ನು ಅವರು ಪರಿಷ್ಕರಣೆ ಮಾಡಿದಂಥ ಬುಕ್ಕನ್ನು ದಯಮಾಡಿ ಓದಿ. ಅವತ್ತು ಯಾತಕ್ಕೋಸ್ಕರ ಈ ಹೋರಾಟ ಬೇಕಾಗತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಎಲ್ಲೆಲ್ಲಿ ನಾವು ಭಾವನೆಗಳನ್ನ ಅರಳಿಸ್ಬೇಕು. ಮಾತೃಭೂಮಿ ಅನ್ನುವಂಥದ್ದು ಏನಾದ್ರು ಬಿ ಜೆ ಪಿ ಆರ್ ಎಸ್ ಎಸ್ನವ್ರು ಬಂದಮೇಲೆ ಬಂತ ಈ ಭೂಮಿಲಿ, ಆ ಮಾತೃಭೂಮಿಯನ್ನು ತೆಗೆಯುವಂಥ ಪ್ರಯತ್ನ. ಅಂದರೆ ಅದಕ್ಕೆ ನಾನು ಮತ್ತೆ ನೀವು ಕೇಳ್ತಿದ್ದೀರ, ನಿಮ್ಗೆ ಹೋಗಬಾರ್ದು ಅಂತೇನಿ ನೀವು ಹೇಳ್ತೀರಾ ಸರ್. ನಾನು ಇದಕ್ಕೆ ಇತಿಶ್ರೀ ಆಡ್ತಾ ಇದ್ದೀವಿ, ಯಾಕೆಂದರೆ ತುಂಬ ಓಪನ್ ಮೈಂಡಲ್ಲಿ ನಾನು ಮತ್ತು ಸಿ ಎಮ್ಮು ಜನದ ಮುಂದೆ ಹೇಳಿದ್ದೀವಿ. ನಾವು ಯಾವುದೇ ಥರವಾದಂಥ ನಮ್ಮ ಕಡೆಯಿಂದ ನಮ್ಮ ಸಮಿತಿ ಮಾಡಿದಂಥ ತಪ್ಪನ್ನು ನಮ್ಮ ಸರ್ಕಾರ ತಿದ್ದಿ ಸರಿ ಮಾಡುವಂಥ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.